ನಮಸ್ಕಾರ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಸೊ ನಾವಿವಾಗ ಇಲ್ಲಿರೋದು ಕಾಂಚೀಪುರಮಿನ ಡೇ 2 ವ್ಲಾಗ್. ಸೊ ಇವಾಗ ನಾವು ಬಂದಿರೋದು ಬೆಳಗ್ಗೆ ತುಂಬ ವಿಶೇಷವಾದ ಕಾಂಚಿ ಕಾಮಾಕ್ಷಿ ಅಮ್ಮನ ದೇವಸ್ಥಾನಕ್ಕೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು ಈ ದೇವಸ್ಥಾನದ ಬಗ್ಗೆ, ತುಂಬ ಜನ ಬರ್ತಾರೆ, ತುಂಬ ದೂರದಿಂದಲೂ ಬರ್ತಾರೆ. ಈ ದೇವಸ್ಥಾನದ ವಿಶೇಷ ಏನಪ್ಪ ಅಂದರೆ, ನಮ್ಮ ಟೋಟಲಾಗಿ 51 ಶಕ್ತಿಪೀಠಗಳಿದ್ದಾವೆ, ಅದರಲ್ಲಿ ಒಂದು ಶಕ್ತಿಪೀಠನೇ ಈ ದೇವಸ್ಥಾನದಲ್ಲಿರೋದು. ಸೊ ಈ ಶಕ್ತಿಪೀಠದ ಕತೆ ತುಂಬ ಚೆನ್ನಾಗಿದೆ, ಆ್ಯಂಡ್ ಇದ್ರ ಬಗ್ಗೆ ಇನ್ ಡೀಟೇಲಾಗಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಸೊ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಸೊ ಇವಾಗ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿವತ್ತು ಇಲ್ಲಿ ಬಂದಿದ್ದು ನವರಾತ್ರಿಯ ಮೊದಲನೇ ದಿನ. ಸೊ ಹಾಗಾಗಿ ತುಂಬ ರಶ್ ಇತ್ತು, ತುಂಬ ಜಾಸ್ತಿನೇ ಜನ ಇದ್ದರು, ಹಾಗೆ ಅಲಂಕಾರನೂ ತುಂಬ ಚೆನ್ನಾಗಿ ಮಾಡಿದರು. ನಾವು ಈ ದೇವಸ್ಥಾನಕ್ಕೆ 3 ಇಯರ್ಸ್ ಮುಂಚೆ ಬಂದಿದ್ವಿ, ಆಮೇಲೆ ಮತ್ತೆ ಇವಾಗ ಬಂದು ನೋಡಿದಾಗ ತುಂಬ ಚೆನ್ನಾಗಿ ಡೆವಲಪ್ ಮಾಡಿದರು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ. ಇಷ್ಟು ಜನ ಬರ್ತಾಯಿದ್ರು, ಇಷ್ಟು ದೊಡ್ಡ ದೇವಸ್ಥಾನ ಆಗಿದ್ದರು, ಇಲ್ಲಿ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡ್ತಾರೆ. ಇಲ್ಲಿರೋ ದೇವಸ್ಥಾನಕ್ಕೆ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ 4 ಬಾಗಿಲು ಇರುತ್ತೆ, ಒಂದು ಮುಖ್ಯ ದ್ವಾರ ಇರುತ್ತೆ, ಇನ್ನು ಮತ್ತೆ 4 ಡೈರೆಕ್ಷನಲ್ಲೂ, ಇನ್ನು ಉಳಿದಿರೋ 3 ಡೈರೆಕ್ಷನಲ್ಲೂ 3 ಬಾಗಿಲಿರುತ್ತೆ. ಇದರಲ್ಲಿ ಒಂದು ಬಾಗಿಲು ಮಾತ್ರ ಯಾವಾಗಲೂ ಮುಚ್ಚಿರ್ತಾರೆ ದೇವಸ್ಥಾನದಲ್ಲಿ, ಅದು ನನ್ನ ಹಿಂದೆ ಕಾಣಿಸ್ತಾ ಇದೆಲ್ಲ ಅದೇ ಬಾಗಿಲು. ಈ ಕಾಂಚೀಪುರಮಲ್ಲಿ ವಿಶೇಷವಾಗಿರೋದೆ ಈ ಕಲ್ಯಾಣಿಗಳು, ಎಷ್ಟು ಚೆನ್ನಾಗಿರುತ್ತೆ ಎಲ್ಲ ದೇವಸ್ಥಾನದಲ್ಲೂ, ಇಷ್ಟು ದೊಡ್ಡದಾಗಿ ಕ್ಲೀನಾಗಿರುತ್ತೆ. ಸೊ ಇವಾಗ ನೀವಿಲ್ಲಿ ನೋಡ್ತಾ ಇರೋದು ಇದು ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ, ಅದು ಸಂಡೇ ಬಂದಿದ್ದರಿಂದ ಇಲ್ಲೊಂದು ಈವೆಂಟ್ ಮಾಡ್ತಾ ಇದ್ದಾರೆ. ಈ ಚಿಕ್ಕ ಮಕ್ಕಳನ್ನ ಇಲ್ಲಿ 108 ಮಕ್ಕಳನ್ನ ಕರ್ಕೊಂಬಂದು ಇಲ್ಲಿ ಅವ್ರ ಹತ್ರ ಹಾಡು ಇಳಿಸ್ತಾರೆ, ಮತ್ತು ಶ್ಲೋಕ ಇದೆಲ್ಲ ಹೇಳಿಸ್ತಾರೆ. ಸೊ ದೇವಸ್ಥಾನದ ಹೊರಗಡೆ ಇಲ್ಲಿ ಎಷ್ಟೊಂದು ಬಟ್ಟೆ ಅಂಗಡಿಗಳಿದ್ದಾವೆ, ಸಾಕಷ್ಟು ಇದ್ದಾವೆ. ಆದರೆ ಇಲ್ಲಿ ಫೇಮಸ್ ಆಗಿರೋ ಕೆಲವೊಂದನ್ನು ಮತ್ತು ನಾವು ವಿಸಿಟ್ ಮಾಡಿ ನಮಗೆ ಇಷ್ಟ ಆಗಿದ್ದನ್ನು ನಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಸೊ ನಾವಿವಾಗ ನೆಕ್ಸ್ಟ್ ಬಂದಿದ್ದು ಇದು ಇನ್ನೊಂದು ತುಂಬ ವಿಶೇಷವಾದ ದೇವಸ್ಥಾನ, ವರದರಾಜರ ದೇವಸ್ಥಾನ ಅಂತ. ಇದು ವಿಷ್ಣು ದೇವಸ್ಥಾನ. ಇಲ್ಲಿ ನೀವು ನೋಡ್ತಾ ಇರೋದು, ಇದು ಆ ಕಾಲದಲ್ಲಿ ಇಲ್ಲಿ ಹಾಡು ಹೇಳೋಕ್ಕೆ ಅವ್ರ ಕಲ್ಚರಲ್ ಈವೆಂಟ್ಸಿಗೆ ಇಲ್ಲಿ ಬರ್ತಾಯಿದ್ರು. ಸೊ ಇದು ನೋಡೋದಕ್ಕೆ ಸೇಮ್ ನಿಮಗೆ ಮಧುರೈಯಲ್ಲಿ 1000 ಪಿಲ್ಲರ್ಸ್ದು ಒಂದು ಇದೇ ಥರದ್ದು ಒಂದು ಹಾಲ್ ಥರ ಇದೆ, ಅದೇ ಥರ ಅನಿಸುತ್ತೆ. ಬಟ್ ಏನಪ್ಪ ವಿಶೇಷ ಅಂದರೆ, ಅಲ್ಲಿ ಅದರಿಂದ ಮ್ಯೂಸಿಕ್ ಬರುತ್ತೆ ಆ ಸ್ತಂಭದಿಂದ, ಇಲ್ಲಿ ಆ ಥರ ಏನೂ ಇಲ್ಲ. ಬಟ್ ನೋಡೋದಕ್ಕೆ ಎಲ್ಲ ಸೇಮ್ ಅದೇ ಥರನೇ ಇದೆ. ಇವಾಗ ನಮ್ಮದು ದರ್ಶನ ಎಲ್ಲ ಆಯಿತು, ತುಂಬ ಜನ ಇದ್ದರು, ಹಾಗಾಗಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಅಲೋನು ಇರಲಿಲ್ಲ. ಬಟ್ ಇಲ್ಲಿ ಫೇಮಸ್ ಆಗಿರೋ ಗೋಲ್ಡನ್ ಲಿಜರ್ಟ್ ಅದು ಈ ದೇವಸ್ಥಾನದಲ್ಲೇ ಇರೋದು. ಇಲ್ಲಿ ತುಂಬ ವಿಶೇಷವಾಗಿರೋದಂತ ಇದೇ ಜಾಗ ಅನಂತ ಸಾರಸ್ ಪುಷ್ಕರಣಿ ಅಂತ. ಇದ್ರ ಒಳಗಡೆ ಆದಿವರ್ಧರ್ ಅಂತ ಪೆರುಮಾಲ್ ದೇವರು, ಅದನ್ನು ಒಂದು ಸಿಲ್ವರ್ ಬಾಕ್ಸಲ್ಲಿ ಹಾಕಿ ನೀರೊಳಗೆ ಇಟ್ಟಿರ್ತಾರೆ. ಇದನ್ನು 40 ಇಯರ್ಸಿಗೆ ಒನ್ಸ್ ಅಷ್ಟೇ ತೆಗೆದು ಪೂಜೆ ಮಾಡ್ತಾರೆ, ಜನಕ್ಕೆ ನೋಡೋಕ್ಕೆ ಬಿಡ್ತಾರೆ 48 ಡೇಸಿಗೆ ಮಾತ್ರ, ಮತ್ತು ನೀರೊಳಗೇ ಅದನ್ನು ಇಡ್ತಾರೆ. ಇದ್ರ ಕತೆ ಏನು, ಇದು ಯಾಕೆ ಹೀಗೆ ಮಾಡ್ತಾರೆ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಇನ್ ಡೀಟೇಲಾಗಿ ಹೇಳ್ತೀನಿ. ಸೊ ಆ ಎಲ್ಲ ಲಿಂಕ್ಸ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಅಪ್ಡೇಟ್ ಮಾಡ್ತೀನಿ, ನೀವು ಅಲ್ಲಿಂದ ಅದನ್ನು ಚೆಕ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್.